ಕೃಷ್ಣಾ ನದಿರ ಎರಡು ದಾಟಿ ಸೋಸಿ ಹೊಂಟದ ನಾವರ ಗುರುವಿನ ಹಬ್ಬಕ್ಕೆ ಹೊಂಟಿವಿ. ಹೆಂಗ ಮಾಡೋದು ಬುಳಾಡ್ಸಿದ್ದ ಯಪ್ಪ ತಂದೆ ಇಲ್ಲಿ ಯಾರೋ ಅಂಬಿಗ ನಾವು ತರ್ಕೊಂಡ್ ಕುಂತಾನ. ಅವನಿಗೆ ಕರೆದು ಕೇಳಿ ಅದರಲ್ಲಿ ಕುಳಿತು ಹೊಳಿ ದಾಟುದು ತಂದೆ. ಆಗಲೇ ಆಗಲಿ ತೋರಪ್ಪ. ಅಪ್ಪ ಅಂಬಿಗರಣ್ಣ, ನಾವಾರು ಧಂಕನಾಡ ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕ್ಯಾನ ಕೊಣಗನೂರು ಮಠಕ್ಕೆ ಹೊಂಟಿವಿ. ನಮ್ಮ 12,000 ದಂಡ ಗುರುವಿಗೆ ದಡಕ ಹಾಕ್ಯಪ್ಪ ಹೊಳಿ ದಾಡಿಸಿ. ಆಗಲಪ್ಪ, ದಾಡ್ಸಿದ್ರೆ ನನಗೆ ದುಡ್ಡನ್ನಾದರೂ ಎಷ್ಟು ಕೊಡ್ತೀರಪ್ಪ? ನೋಡಪ್ಪ ಅಂಬಿಗಣ್ಣ, ನಮ್ಮ ಬಲ್ಲಿ ರೊಕ್ಕಿಲ್ಲ, ರೂಪಾಯಿ ಇಲ್ಲ, ಹಿಡೀ ಭಂಡಾರ ಕೊಡ್ತೀವಿ ನೋಡು ಅಂಬಿಗಣ್ಣ. ಈ ಭಂಡಾರ ಇದು ಮನ್ಯಾಗಿಟ್ರ ಹೆಂಡ್ರ ಮಕ್ಕಳು ಹೊಟ್ಟೆ ತುಂಬಂಗಿಲ್ಲ. ಯಾರೇ ರೊಕ್ಕ ರೂಪಾಯಿ ಕೊಡುವಂತ ಸಾಹುಕಾರಗಳಿಗೆ ಹೊಳಿ ದಾಟಿಸಿದ್ರ ಅವರು ಸಾಕಾಗುವಷ್ಟು ದುಡ್ಡು ಕೊಡ್ತಾರ. ಅವ್ರು ಕೊಟ್ಟಂತ ದುಡ್ಡಿಂದ ಜೀವನ ಸಾಗಿಸಬಹುದು. ನೀ ಕೊಟ್ಟಂತ ಇಡೀ ಭಂಡಾರ ಮೈ ಮೇಲೆ ಸುರಿಕೊಡ್ ತಕ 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 ಕುಣಿದೇನಪ್ಪ? ಏನ್ಪಾ ಬುಳ್ಳಾಣಿಸಿದ ತಂದೆ ಅಂಬಿಗಾರಂತೂ ನಾವು ಹಾಕಲಿಲ್ಲ. ನಾವಾದ್ರೂ ಗುರುವಿನ ಹಬ್ಬಕ್ಕೆ ಹೋಗ್ಬೇಕಾಗದ. ಗಂಗಾ ಮಾತಾಗ ಬೇಡಿಕೊಂಡು ಆ ಗುರುವಿನ ಹಬ್ಬಕ್ಕೆ ಹೋಗಿ ಮಾಡಿ ಬುಳ್ಳಾಣಿಸಿದ್ದ. ಆಗಲಿ ನಡಿ ತಂದೆ ಹೋಗೋಣ. ಓಹೋ ಗಂಗಾ ಮಾತೆ, ಹೇಳು ಮಾಡಪ್ಪ. ನಾವಾದ್ರೂ ಗುರುವಿನ ಹಬ್ಬಕ್ಕೆ ಹೋಗ್ಬೇಕಾಗ್ಯದ, ನಮಗೆ ದಾರಿ ಬಿಡು ತಾಯಿ. ನೀನಾದರೂ ನಿನ್ನ ಗುರುವಿನ ಹಬ್ಬಕ್ಕೆ ಹೋದರೆ ನನಗೆ ದಾರಿ ಬಿಟ್ಟರೆ ಏನು ಚಾದ ಕೊಡ್ತೀನಿ, ನನಗೆ ಏನು ಮಾನ ಕೊಡ್ತೀನಿ ಮಾಡಪ್ಪ? ನೋಡು ಗಂಗಾ ಮಾತೆ, ಹಲ್ಲಿಗೆ ಹಲ್ಪಿಡು ಕೊಡ್ತೀನಿ, ಕಣ್ಣಿಗೆ ಕಾಡಿ ಕೊಡ್ತೀನಿ, ಬೆನ್ನಿಗೆ ಅರಿಶಿಣಿ ಕೊಡ್ತೀನಿ, ಒಡೆಯು ಕಾಯಿ ಕೊಡ್ತೀನಿ, ಕಡಿಯು ಕಬ್ಬು ಕೊಡ್ತೀನಿ, ನೆಲಕ್ಕಿ ನೆಲಗಡಿ ಕೊಡ್ತೀನಿ, ಕೊನೆಗೊಂದು ಬಾನಿ ಹಣ್ಣು ಕೊಡ್ತೀನಿ. ನಾಳೆ ಕಲಿಯುಗದೊಳಗೆ ಸಿದ್ಧರೆಲ್ಲ ಝಳಕ ಮಾಡಬೇಕಾದ್ರೆ ನಿನ್ನ ಗಂಗಾ ನದಿ ಒಳಗೆ ಝಳಕ ಮಾಡಿ ನಿನಗೆ ಚಾದ ಕೊಟ್ಟು ಹೋಗುವಂತ ಚಾದ ಕೊಡ್ತೀನಿ ತಾಯಿ. ನನಗೆ ದಾರಿ ಬಿಡು ಗುರುವಿನ ಹಬ್ಬಕ್ಕೆ ಹೋಗ್ಲಿಕ್ಕೆ. ಆಗಲಿ ಆಗಲಿ ಮಾಡಪ್ಪ, ನಿನ್ನ ಗುರುವಿನ ಹಬ್ಬಕ್ಕೆ ಹೋಗಲಿಕ್ಕೆ ನಾನು ದಾರಿ ಬಿಡುತ್ತೇನೆ. ಹೋಗಿ ಬಾ ಮಾಡಪ್ಪ. ಓಂ ಭೀರಲಿಂಗಾಯ ನಮಃ. ಓಂ ಕೋಳೂರು ಕರಿಸಿದ್ದೇಶ್ವರ ನಮಃ. ಯಪ್ಪ ಭಗವಂತ, ನಿನ್ನ ಭಂಡಾರಕ್ಕೆ ಧಿಕ್ಕರಿಸಿ ನಾ ತಪ್ಪು ಮಾಡಿಬಿಟ್ಟೆ. ನಡು ಹೊಳೆಯಾಗ ನಾವು ಕುಂಟಾಡಿ ನನ್ನ ಮೈ ಕೈ ಎಲ್ಲ ಬ್ಯಾನಿಗದ. ನನ್ನಿಂದ ಸರ್ವತ್ರ ತಪ್ಪಾಯ್ತು, ಕ್ಷಮಿಸು ಗುರುದೇವ. ಆಗಲೇ ಆಗಲಿ ಅಂಬಿಗ, ನಾಳೆ ಕಲಿಯುಗದೊಳಗೆ ನಮ್ಮ ಜಾಡಿ ಹೊತ್ತು ಸೆದ್ರು ಹೊಳಿ ದಾಡಬೇಕಂದ್ರೆ ರೊಕ್ಕಿಲ್ಲದೆ ದಾಟಿಸಿ ಅಚ್ಚಗಡೆ ದಡಕ್ಕೆ ಹಸಿದೆ ಅಂದ್ರೆ ನಿನಗೆ ಉದ್ಧಾರ ಮಾಡ್ತೀನೋ ನಾವೀಗ. ಆಗಲಿ ಆಗಲಪ್ಪ, ನೀ ಹೇಳಿದಂತೆ ಆದ್ರ ದಾಟಿಸ್ತೀನಪ್ಪ. ಹಿಡಿ ಭಂಡಾರ ಹಿಡಿದು ಮೈ ಮೇಲೆ ಹತ್ಕೋ. ನಾಳೆ ಕಲಿಯುಗದಾಗ ಜಾಡಿ ಹೊತ್ತು ಸಿದ್ರಿಗೆ ರೊಕ್ಕಿಲ್ಲದೆ ಹೊಳಿ ದಾಟ ಕೃಷ್ಣಾ ನದಿಗೆ ಬಂದ್ರ. ಆಗಲಪ್ಪ, ಈ ಭಂಡಾರದೊಳಗ ಎಂತ ಮಹಾಶಕ್ತಿ ಇದೆ. ಈ ಭಂಡಾರ ಹಚ್ಚುವ ನಂತರ ನನ್ನ ಮೈ ಕೈ ಬ್ಯಾನಿಲ್ಲ, ಕಡಿಮೆ ಆಯ್ತಪ್ಪ. ಹಲೋ